ಅಲ್ಲಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ರೈತರಲ್ಲಿ ಚಲೋ ತಳಿ ಬೆಳೀರಿ ಅಂದ್ರೆ ಸುಮಾರು ತಳಿನೇ ಬೆಳಿತೀರಿ ನೀವು, ಅದನ್ನ ಮಾಡಬಾರ್ದು. ಯಾಕಂದ್ರೆ ಸಕ್ಕರೆ ಇಳುವರಿ ಹೊಡೆದು ಕೊಡ್ತದೆ. ಈಗಾಗಲೇ ದೇಶದಲ್ಲಿ ಒಳ್ಳೆ ಒಳ್ಳೆ ತಳಿಗಳಿಗೆ ಬಂದಿದ್ದಾವೆ. ನಾನು ನೋಡ್ತೀನಿ ಎಲ್ಲ ರೈತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ವೈಜ್ಞಾನಿಕ ಕೃಷಿ ಮಾಡಬೇಕ್ರೆ ಇವತ್ತು ಒಂದು ಕಬ್ಬು ಕೈ ಕೊಟ್ರೆ ಬೇರೆ ಬೆಳೆ ನಾವು ಬೆಳಿಬೇಕು. ಅದ್ರ ದುರ್ದೈವ ಏನಪ್ಪಾ ಅಂದ್ರೆ ಒಬ್ಬ ಕಬ್ಬು ಹಚ್ಚಿದ್ರೆ ಎಲ್ಲರೂ ಕಬ್ಬೆ ಹಚ್ಚೋದು. ನೀವು ಕೂಡ ಬಾಕಲ್ ಮುಂದೆ ಯಾವ ಸರ್ಕಾರಕ್ಕೂ ಕೈ ಒಡ್ಡುವಂತ ಸ್ಥಿತಿ ಬರುವುದಿಲ್ಲ. ಆದ್ರಿಂದ ಎಲ್ಲ ನಾವು ತಿಳ್ಕೊಂಡು ಮಾಡಬೇಕು. ಈ ಕಾರ್ಯಕ್ರಮ ಮುಗಿಸಿ ಅವ್ರಿಗೆ ಸಮಯ ಇರೋದ್ರಿಂದ ಅವ್ರು ಬರೋಕ್ಕಿಂತ ಪೂರ್ವದಲ್ಲಿ ಅಂತ ಹೇಳಿ ನಾನು ಮಾತಾಡಿದ್ದೆ. ಅವ್ರು ಮಾತಾಡೋ ಅಂತೇಳಿ ಮತ್ತೆ ಅನುಮತಿ ಕೊಟ್ಟರೆ ಮಾತಾಡ್ತೀನಿ, ಇಲ್ಲದೆ ಇದ್ರೆ ಆಮೇಲೆ ಮತ್ತೆ ಯಾವಾಗಾದ್ರೂ ನಾನು ಬಂದು ಮಾತನಾಡ್ತೀನಿ ಅಂತೇಳಿ ತಮ್ಮಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ಕೊಂಡು ನಾನು 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮುಂದೆ ಹೋಗ್ಬೇಡ. ವಿಡಿಯೋ ಚಿತ್ರೀಕರಣದಲ್ಲಿ ತೋರಿಸ್ತಾ ಇದ್ದೇವೆ. ನೋಡಿ, ಮುಂದೆ ನೋಡಿ. ಸೈಡ್ ನಮ್ಮ ಕ್ಯಾಮ್ರಾ ಎಂತ ಅಣ್ಣ, ಸೈಡ್ ಬನ್ನಿ ಮಷಿನ್ ಕಾಣ್ತಾ ಇದೆ. ಅಲ್ಲಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ರೈತರಲ್ಲಿ ಚಲೋ ತಳಿ ಬೆಳೀರಿ ಅಂದ್ರೆ ಸುಮಾರು ತಳಿನೇ ಬೆಳಿತೀರಿ ನೀವು, ಅದನ್ನ ಮಾಡಬಾರ್ದು. ಯಾಕಂದ್ರೆ ಸಕ್ಕರೆ ಇಳುವರಿ ಹೊಡೆದು ಕೊಡ್ತದೆ. ಈಗಾಗಲೇ ದೇಶದಲ್ಲಿ ಒಳ್ಳೆ ಒಳ್ಳೆ ತಳಿಗಳಿಗೆ ಬಂದಿದ್ದಾವೆ. ನಾನು ನೋಡ್ತೀನಿ ಎಲ್ಲ ರೈತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ವೈಜ್ಞಾನಿಕ ಕೃಷಿ ಮಾಡಬೇಕ್ರೆ ಇವತ್ತು ಒಂದು ಕಬ್ಬು ಕೈ ಕೊಟ್ರೆ ಬೇರೆ ಬೆಳೆ ನಾವು ಬೆಳಿಬೇಕು. ಅದ್ರ ದುರ್ದೈವ ಏನಪ್ಪಾ ಅಂದ್ರೆ ಒಬ್ಬ ಕಬ್ಬು ಹಚ್ಚಿದ್ರೆ ಎಲ್ಲರೂ ಕಬ್ಬೆ ಹಚ್ಚೋದು. ನೀವು ಕೂಡ ಬಾಕಲ್ ಮುಂದೆ ಯಾವ ಸರ್ಕಾರಕ್ಕೂ ಕೈ ಒಡ್ಡುವಂತ ಸ್ಥಿತಿ ಬರುವುದಿಲ್ಲ. ಆದ್ರಿಂದ ಎಲ್ಲ ನಾವು ತಿಳ್ಕೊಂಡು ಮಾಡಬೇಕು. ಈ ಕಾರ್ಯಕ್ರಮ ಮುಗಿಸಿ ಅವ್ರಿಗೆ ಸಮಯ ಇರೋದ್ರಿಂದ ಅವ್ರು ಬರೋಕ್ಕಿಂತ ಪೂರ್ವದಲ್ಲಿ ಅಂತ ಹೇಳಿ ನಾನು ಮಾತಾಡಿದ್ದೆ. ಅವ್ರು ಮಾತಾಡೋ ಅಂತೇಳಿ ಮತ್ತೆ ಅನುಮತಿ ಕೊಟ್ಟರೆ ಮಾತಾಡ್ತೀನಿ, ಇಲ್ಲದೆ ಇದ್ರೆ ಆಮೇಲೆ ಮತ್ತೆ ಯಾವಾಗಾದ್ರೂ ನಾನು ಬಂದು ಮಾತನಾಡ್ತೀನಿ ಅಂತೇಳಿ ತಮ್ಮಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ಕೊಂಡು ನಾನು 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮುಂದೆ ಹೋಗ್ಬೇಡ. ವಿಡಿಯೋ ಚಿತ್ರೀಕರಣದಲ್ಲಿ ತೋರಿಸ್ತಾ ಇದ್ದೇವೆ. ನೋಡಿ, ಮುಂದೆ ನೋಡಿ. ಸೈಡ್ ನಮ್ಮ ಕ್ಯಾಮ್ರಾ ಎಂತ ಅಣ್ಣ, ಸೈಡ್ ಬನ್ನಿ ಮಷಿನ್ ಕಾಣ್ತಾ ಇದೆ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್18 ಕನ್ನಡ ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.